ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಕವಿತೆಗಳನ್ನು ವಾಚಿಸ್ತಾ ಇದ್ದೀನಿ. ಕನ್ನಡದ ಪ್ರಸಿದ್ಧ ಕವಿ, ಒಲುಮೆಯ ಕವಿ, ಪ್ರೇಮದ ಕವಿ, ಮೈಸೂರು ಮಲ್ಲಿಗೆಯ ಕವಿ ಎಂದೇ ಪ್ರಸಿದ್ಧರಾದಂತಹ KS ನರಸಿಂಹಸ್ವಾಮಿಯವರ ಎರಡು ಕವಿತೆಗಳನ್ನು ನಾನು ವಾಚಿಸ್ತಾ ಇದ್ದೀನಿ. ಆ ಎರಡು ಕವಿತೆಗಳು ಅವರ ಪ್ರಸಿದ್ಧ ಕವನ ಸಂಕಲನ ಮೈಸೂರು ಮಲ್ಲಿಗೆ ಅನ್ನುವಂಥ ಕವನ ಸಂಕಲನದಲ್ಲಿ ಇರುವಂಥದ್ದು. ಆ ಎರಡು ಕವಿತೆಗಳನ್ನು ನಾನೀಗ ವಾಚಿಸ್ತಾ ಇದ್ದೀನಿ. ಕೇಳಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕವಿತೆಯ ಶೀರ್ಷಿಕೆ ಗೃಹಲಕ್ಷ್ಮಿ. ನನ್ನವಳು ನನ್ನ ಎದೆಯ ಒನ್ನಾಡನಾಳುವವಳು, ನನ್ನವಳು ನನ್ನ ಎದೆಯ ಒನ್ನಾಡನಾಳುವವಳು, ಬೆಳಗುಗೆನ್ನೆಯ ಚೆನ್ನೆ ನನ್ನ ಮಡದಿ, ಬೆಳಗುಗೆನ್ನೆಯ ಚೆನ್ನೆ ನನ್ನ ಮಡದಿ, ಒಳೆಯ ಸುಳಿಗಳಿಗಿಂತ ಹಾಳ ಕಣ್ಣಿನ ಚೆಲುವು, ಒಳೆಯ ಸುಳಿಗಳಿಗಿಂತ ಹಾಳ ಕಣ್ಣಿನ ಚೆಲುವು, ಅವಳೊಮ್ಮೆ ಏರಳ ಕೆದರಿ ಕಪ್ಪು ಗುರುಳನ್ನು ಬೆನ್ನ ಮೇಲೆಲ್ಲ ಹರಡಿದರೆ, ಅವಳೊಮ್ಮೆ ಏರಳ ಕೆದರಿ ಕಪ್ಪು ಗುರುಳನ್ನು ಬೆನ್ನ ಮೇಲೆಲ್ಲ ಹರಡಿದರೆ, ದೂರದಲ್ಲಿ ಗಿರಿಯ ಮೇಲೆ ಇಳಿದಂತೆ ಇರುಳ ಮಾಲೆ, ಕರೆದಾಗ ತವರು ಮನೆ ನೆನೆದಾಗ ನನ್ನ ಮನೆ, ಹಳ್ಳಿ ಎರಡರ ಮುದ್ದು ಬಳ್ಳಿಯವಳು, ಕರೆದಾಗ ತವರು ಮನೆ ನೆನೆದಾಗ ನನ್ನ ಮನೆ, ಹಳ್ಳಿ ಎರಡರ ಮುದ್ದು ಬಳ್ಳಿಯವಳು, ಮುಚ್ಚು ಮರೆಯಿಲ್ಲದೆಯೇ ಅಚ್ಚ ಮಲ್ಲಿಗೆಯಂತೆ, ಮುಚ್ಚು ಮರೆಯಿಲ್ಲದೆಯೇ ಅಚ್ಚ ಮಲ್ಲಿಗೆಯಂತೆ ಅರಳುತ್ತಿಹುದು ಅವಳ ಬದುಕು, ಮುಚ್ಚು ಮರೆಯಿಲ್ಲದೆ ಅಚ್ಚ ಮಲ್ಲಿಗೆಯಂತೆ ಅರಳುತ್ತಿಹುದು ಅವಳ ಬದುಕು, ಬಂಗಾರದ ಒಡವೆಗಳ ಬಯಸಿಲ್ಲ ಮನಸ್ಸಿನಲ್ಲಿ, ಬಂಗಾರದ ಒಡವೆಗಳ ಬಯಸಿಲ್ಲ ಮನಸ್ಸಿನಲ್ಲಿ, ಬಂಗಾರದಂಥ ಹುಡುಗಿ ನನ್ನೊಡವೆ ನನ್ನ ಬೆಡಗಿ, ಬಂಗಾರದಂಥ ಹುಡುಗಿ ನನ್ನೊಡವೆ ನನ್ನ ಬೆಡಗಿ, ಹಸುರು ಸೀರೆಯ ನುಟ್ಟು ಕೆಂಪು ಬಳೆಗಳ ತೊಟ್ಟು, ತುಂಬು ದನಿಯಲ್ಲಿ ಕರೆವಳೆನ್ನ ಚೆಲುವೆ, ಹಸುರು ಸೀರೆಯ ನುಟ್ಟು ಕೆಂಪು ಬಳೆಗಳ ತೊಟ್ಟು, ತುಂಬು ದನಿಯಲ್ಲಿ ಕರೆವಳೆನ್ನ ಚೆಲುವೆ, ಹಣೆಯನ್ನು ಆಳುವುದು ಅವಳ ಕುಂಕುಮದ ನಿಡುಬಟ್ಟು, ಹಣೆಯನಾಳುವುದು ಅವಳ ಕುಂಕುಮದ ನಿಡುಬಟ್ಟು, ಲಕ್ಷ್ಮಿಯವಳೆನ್ನ ಮನೆಗೆ. ನಮಗಿದುವೆ ಸೊಗಸು ಬದುಕಿನ ಬಣ್ಣಗಳ ಸಂತೆ, ನಮಗಿದುವೆ ಸೊಗಸು ಬದುಕಿನ ಬಣ್ಣಗಳ ಸಂತೆ, ನಮಗಿಲ್ಲ ನೂರು ಚಿಂತೆ, ನಮಗಿದುವೆ ಸೊಗಸು ಬದುಕಿನ ಬಣ್ಣಗಳ ಸಂತೆ, ನಮಗಿಲ್ಲ ನೂರು ಚಿಂತೆ, ನಾವು ಗಂಧರ್ವರಂತೆ. ತೆಂಗು ಗರಿಗಳ ಮೇಲೆ ತುಂಬು ಚಂದಿರನ ಬಂದು, ತೆಂಗು ಗರಿಗಳ ಮೇಲೆ ತುಂಬು ಚಂದಿರ ಬಂದು, ಬೆಳ್ಳಿ ಹಸುಗಳ ಹಾಲ ಕರೆ ಒಂದು, ಅಂಗಳದ ನಡುವೆ ಬೃಂದಾವನದ ಬಳಿ ನಿಂದು ಹಾಡುವೆವು ಸಿರಿಯ ಕಂಡು, ಅಂಗಳದ ನಡುವೆ ಬೃಂದಾವನದ ಬಳಿ ನಿಂದು ಹಾಡುವೆವು ಸಿರಿಯ ಕಂಡು, ತಾರೆಗಳ ಮೀಟುವೆವು ಚಂದಿರನ ದಾಟುವೆವು, ತಾರೆಗಳ ಮೀಟುವೆವು ಚಂದಿರನ ದಾಟುವೆವು, ಒಲುಮೆಯೊಳಗೊಂದು ನಾವು, ಒಲುಮೆಯೊಳಗೊಂದು ನಾವು, ನಮಗಿಲ್ಲ ನೋವು ಸಾವು, ನಮಗಿಲ್ಲ ನೋವು ಸಾವು. ಈ ಗೃಹಲಕ್ಷ್ಮಿ ಅನ್ನುವಂತಹ ಕವನವನ್ನು ಸರ್ವಮಂಗಳ ಅನ್ನುವಂತಹ ಕನ್ನಡದ ಸಿನಿಮಾದಲ್ಲಿ ಬಳಸಲಾಗಿದೆ. PB ಶ್ರೀನಿವಾಸರವರು ಈ ಗೀತೆಯನ್ನು ಹಾಡಿದ್ದಾರೆ. KS ನರಸಿಂಹಸ್ವಾಮಿಯವರ ಮತ್ತೊಂದು ಕವಿತೆ ಹೆಂಡತಿಯ ಕಾಗದ. ಈ ಕವಿತೆ ತುಂಬ ವಿಶೇಷವಾದಂತಹ ಸಂವೇದನೆಯಿಂದ ಕೂಡಿದೆ ಅಂತ ನನಗೆ ಅನಿಸುತ್ತೆ. ಹೆಣ್ಣಿನ ಮನದ ಅಂತರಾಳದ ದನಿ ಕವಿಗೆ ಕೇಳಿಸಿದೆ. ಆ ದನಿಯಲ್ಲಿ ಈ ಕವಿತೆಯನ್ನು KS ನರಸಿಂಹಸ್ವಾಮಿಯವರು ರಚಿಸಿದ್ದಾರೆ. ಶೀರ್ಷಿಕೆ ಹೆಂಡತಿಯ ಕಾಗದ. ತೌರ ಸುಖದೊಳೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಓರೆಯನಿಟ್ಟು, ನಿಮ್ಮ ನೆನಸೇ ನನ್ನ ಹಿಂಡುವುದು ಹಗಲಿನಲ್ಲಿ, ഇരുಳಿನಲ್ಲಿ ಕಾಣುವುದು ನಿಮ್ಮ ಕನಸು. ತೌರ ಸುಖದೊಳೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಓರೆಯನಿಟ್ಟು, ನಿಮ್ಮ ನೆನಸೇ ನನ್ನ ಹಿಂಡುವುದು ಹಗಲಿನಲ್ಲಿ, ഇരുಳಿನಲ್ಲಿ ಕಾಣುವುದು ನಿಮ್ಮ ಕನಸು. ಬೃಂದಾವನದ ಹಣೆಗೆ ಕುಂಕುಮವನ್ನಿಡುವಾಗ, ಬೃಂದಾವನದ ಹಣೆಗೆ ಕುಂಕುಮವನ್ನಿಡುವಾಗ ಕಾಣುವವು ಶ್ರೀ ತುಳಸಿ ಕೃಷ್ಣ ತುಳಸಿ. ನೀಲಾಂಬರದ ನಡುವೆ ಚಂದಿರನು ಬಂದಾಗ ರೋಹಿಣಿಯು ಬೆಳಗುವಳು ಸನ್ನಿಧಿಯಲ್ಲಿ. ತಾಯಡಿಗೆ ರುಚಿಯೆಂದು ನಾನಿಲ್ಲಿ ಕುಳಿತಿಲ್ಲ, ತಾಯಡಿಗೆ ರುಚಿಯೆಂದು
ನಾನಿಲ್ಲಿ ಕುಳಿತಿಲ್ಲ, ಇನ್ನು ತಂಗಿಯ ಮದುವೆ ತಿಂಗಳಿಹುದು. ತೌರ ಪಂಜರದೊಳಗೆ ಸೆರಿಯಾದ ಗಿಣಿಯಲ್ಲ, ತೌರ ಪಂಜರದೊಳಗೆ ಸೆರಿಯಾದ ಗಿಣಿಯಲ್ಲ, 5 ತಿಂಗಳ ಕಂದ ನಗುತ್ತಲಿಯದು. 5 ತಿಂಗಳ ಕಂದ ನಗುತ್ತಲಿಹದು, ತೌರ ಪಂಜರದೊಳಗೆ ಸೆರೆಯಾದ ಗಿಣಿಯಲ್ಲ, 5 ತಿಂಗಳ ಕಂದ ನಗುತ್ತಲಿಯದು. ಕಣ್ಣೆದುರಿಗಿರುವಾಗ ನಿಮ್ಮ ಮನ ಹುಕ್ಕುವುದು, ಕಣ್ಣೆದುರಿಗಿರುವಾಗ ನಿಮ್ಮ ಮನ ಹುಕ್ಕುವುದು, ಕ್ಷೀರಸಾಗರದಂತೆ ಶಾಂತಿಯೊಳಗೆ. ಕಣ್ಣ ಮರೆಯಾದಾಗ ಹೂವಲ್ಲ ಹಾವೆಂದು ಬಿರುನುಡಿಯನಾಡುವುದು ನಿಮಗೆ ತರವೇ. ಕಣ್ಣೆದುರಿಗಿರುವಾಗ ನಿಮ್ಮ ಮನ ಹುಕ್ಕುವುದು, ಕ್ಷೀರಸಾಗರದಂತೆ ಶಾಂತಿಯೊಳಗೆ. ಕಣ್ಣ ಮರೆಯಾದಾಗ ಹೂವಲ್ಲ ಹಾವೆಂದು ಬಿರುನುಡಿಯನಾಡುವುದು ನಿಮಗೆ ತರವೇ. ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾ ಬಲ್ಲೆ. ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾ ಬಲ್ಲೆ. ನಾಳೆ ಮಂಗಳವಾರ, ಮಾರನೇ ದಿನ ನವಮಿ, ಆಮೇಲೆ ನಿಲ್ಲುವೆನೆ ನಾನು ಇಲ್ಲೇ. ಸೋಬಲಕ್ಕಿಯನ್ನಿಟ್ಟು ಹೂವು ಮುಡಿಸಿ ಕಳುಹುವರು, ಕಂದನಿಗೆ ಹೊಸಜರಿಯ ಲಂಗ ಉಡಿಸಿ. ಸೋಬಲಕ್ಕಿಯನ್ನಿಟ್ಟು ಹೂ ಮುಡಿಸಿ ಕಳುಹುವರು, ಕಂದನಿಗೆ ಹೊಸಜರಿಯ ಲಂಗ ಉಡಿಸಿ. ತಂದೆಯವರೇ ಬಂದು ತಪ್ಪಾಯಿತೆನ್ನುವರು, ತಂದೆಯವರೇ ಬಂದು ತಪ್ಪಾಯಿತೆನ್ನುವರು. ಹೆಣ್ಣ ಹೆತ್ತವರನ್ನು ದೂರಬೇಡಿ, ಹೆಣ್ಣ ಹೆತ್ತವರನ್ನು ದೂರಬೇಡಿ. ಮರೆತಿಹಳು ಎನ್ನದಿರಿ, ಕಣ್ಮರೆಯ ತೋಟದಲ್ಲಿ ಅಚ್ಚ ಮಲ್ಲಿಗೆ ಅರಳು ಬಿರಿಯುತ್ತಿಹುದು. ಮರೆತಿಹಳು ಎನ್ನದಿರಿ, ಕಣ್ಮರೆಯ ತೋಟದಲ್ಲಿ ಅಚ್ಚ ಮಲ್ಲಿಗೆ ಅರಳು ಬಿರಿಯುತ್ತಿಹುದು. ಬಂದು ಬಿಡುವೆನು ಬೇಗ ಮುನಿಯದಿರಿ ಕೊರಗದಿರಿ, ಬಂದು ಬಿಡುವೆನು ಬೇಗ ಮುನಿಯದಿರಿ ಕೊರಗದಿರಿ. ಚುಚ್ಚದಿರಿ ಮೊನೆಯಾದ ಮಾತನೆಸೆದು, ಚುಚ್ಚದಿರಿ ಮೊನೆಯಾದ ಮಾತನೆಸೆದು. ಈ ಕವನ ಸಂಕಲನದಲ್ಲಿರುವ ಪ್ರತಿಯೊಂದು ಕವಿತೆಗಳು ಓದುಗರಿಗೆ ಒಂದು ರೀತಿಯ ಖುಷಿಯನ್ನು, ಒಂದು ರೀತಿಯ ಆಹ್ಲಾದ ಮುದವನ್ನು ಕೊಡ್ತವೆ. ತುಂಬ ರೊಮ್ಯಾಂಟಿಕ್ ಆಗಿರುವ, ಒಂದು ವಿಶಿಷ್ಟ ಸಂವೇದನೆಗಳಿಂದ ಕೂಡಿರುವ ಕವಿತೆಗಳು, ತುಂಬ ಜನಪ್ರಿಯವಾದ ಕವಿತೆ. ನೀವು ಈ ಕವನ ಸಂಕಲನವನ್ನು, ಒಂದು ಚಿಕ್ಕ ಈ ಕವನ ಸಂಕಲನವನ್ನು ಓದಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.